ಓಕೆ ಇನ್ನು ಕಾಂಗ್ರೆಸ್ ತಯಾರಿ ನಡೆಸಿದ ಮೇಲೆ ಲೋಕಸಭೆಗೆ ಬಿಜೆಪಿ ಸುಮ್ಮನೆ ಕೂತ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದಾರ ಖಂಡಿತವಾಗ್ಲೂ ಇಲ್ಲ ಬಿಜೆಪಿ ಕೂಡ ಇವತ್ತು ಮಹತ್ವದ ಸಭೆಯನ್ನ ನಡೆಸುತ್ತಾ ಇದೆ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ ಏನು ಗೊತ್ತಾ ಹೀನಾಯ ಸೋಲಿನ ಬಳಿಕ ಬಿಜೆಪಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸೋದಕ್ಕೆ ಮುಂದಾಗಿದೆ ವಿಧಾನಸಭಾ ಚುನಾವಣೆ ಬಳಿಕ ಇದು ಮೊದಲ ಹೈ ವೋಲ್ಟೇಜ್ ಸಭೆ ಇದು ಬಿಎಲ್ ಸಂತೋಷ್ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಲಿದೆ ಲೋಕ ಸಮರಕ್ಕೆ ಕಮಲ ಪಡೆ ಭರ್ಜರಿ ರಣತಂತ್ರವನ್ನ ಹೆಣೆಯೋದಕ್ಕೆ ಇವತ್ತು ಹೈ ವೋಲ್ಟೇಜ್ ಸಭೆ ಇಡ್ಕೊಂಡಿದ್ದಾರೆ ಲೋಕಸಭಾ ಚುನಾವಣಾ ತಯಾರಿಯೇ ಈ ಸಭೆಯ ಅಜೆಂಡಾ ಹಾಲಿ ಮಾಜಿ ಶಾಸಕರ ಜೊತೆ ಬಿಜೆಪಿ ನಾಯಕರು ಮಹತ್ವದ ಚರ್ಚೆಯನ್ನ ನಡೆಸುತ್ತಾರೆ ಹೇಗೆ ಗೆಲ್ಲಬೇಕು ಏನು ಮಾಡಬೇಕು ಯಾವ ಸ್ಟ್ರಾಟಜಿ ರೂಪಿಸಿಕೊಳ್ಳಬೇಕು ಆಡಳಿತ ಪಕ್ಷವನ್ನ ಹೇಗೆ ಕಟ್ ಹಾಕಬೇಕು ವಿಶೇಷ ಅಂತಂದ್ರೆ ಶಿವಮೊಗ್ಗಕ್ಕೆ ತೆರಳಲಿದ್ದಾರಂತೆ ಬಿಎಸ್ ಯಡಿಯೂರಪ್ಪ ಅವರು ಹಾಗಾಗಿ ಇಂದಿನ ಸಭೆಯಲ್ಲಿ ಅವರು ಭಾಗಿಯಾಗ್ತಾ ಇಲ್ಲ ಇಂತ ಒಂದು ಮಹತ್ವದ ಸಭೆ ಇರುವಾಗ ಶಿವಮೊಗ್ಗಕ್ಕೆ ಯಡಿಯೂರಪ್ಪನವರು ಹೋಗ್ತಾ ಇದ್ದಾರೆ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇಲ್ಲ ಓಕೆ ವೆಲ್ ಇದರ ಬಗ್ಗೆ ಡೀಟೇಲ್ ಅನ್ನು ನೀಡುತ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ವೆರಿ ಗುಡ್ ಮಾರ್ನಿಂಗ್ ಚಂದ್ರಶೇಖರ್ ಈಗ ಆಲ್ರೆಡಿ ಯಡಿಯೂರಪ್ಪನವರನ್ನ ಮೂಲೆಗುಂಪು ಮಾಡಿದ್ರಿಂದನೇ ಅಥವಾ ಸೈಡ್ ಲೈನ್ ಮಾಡಿದ್ರಿಂದನೇ ಬಿಜೆಪಿ ಇಷ್ಟು ದೊಡ್ಡ ಪೆಟ್ಟನ್ನ ತಿನ್ನಬೇಕಾಯಿತು ರಾಜ್ಯದಲ್ಲಿ ಅಂತ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ ಅದು ಬಿಜೆಪಿ ಅವರಿಗೂ ಗೊತ್ತಿದೆ ಇವತ್ತು ಮಹತ್ವದ ಸೋಲಿನ ಬಳಿಕ ಮಹತ್ವದ ಸಭೆಯನ್ನ ಮೊದಲ ಬಾರಿಗೆ ಬಿಜೆಪಿ ಹಮ್ಮಿಕೊಂಡಿದೆ ಈ ಸಭೆಯಲ್ಲೂ ಕೂಡ ಯಡಿಯೂರಪ್ಪನವರು ಇರ್ತಾ ಇಲ್ಲ ಅಂದ್ರೆ ಯಡಿಯೂರಪ್ಪನವರು ಬೇಕು ಅಂತಾನೆ ಇರ್ತಾ ಇಲ್ವಾ ಅಥವಾ ಏನು ಕತೆ ಅಥವಾ ಏನು ಇರಬಹುದು ಚಂದ್ರಶೇಖರ್ ವೆರಿ ಗುಡ್ ಮಾರ್ನಿಂಗ್ ಸಿಂಧೂರ ಇವಾಗ ಇತ್ತೀಚೆಗೆ ಅಂದ್ರೆ ವಿಧಾನಸಭಾ ಚುನಾವಣೆ ಸೋತ ಬಳಿಕ ಮುಂಬರತಕ್ಕಂತ ಲೋಕಸಭಾ ಚುನಾವಣೆಯನ್ನ ಟಾರ್ಗೆಟ್ ಅನ್ನು ಬಿಜೆಪಿ ಮಾಡ್ಕೊಂಡಿರ್ತಕ್ಕಂತದ್ದು ಹೀನಾಯವಾಗಿ ಅಂದ್ರೆ ಅನೇಕ ಸಚಿವರು ಸೇರಿದಂತೆ ಅನೇಕ ಶಾಸಕರು ಗೆಲ್ಲುವಂತ ಕ್ಷೇತ್ರಗಳಲ್ಲೂ ಕೂಡ ಕಳ್ಕೊಂಡ್ರು ಇದಕ್ಕೆ ಕಾರಣ ಏನಂತಂದ್ರೆ ಬಿ ಎಲ್ ಸಂತೋಷ್ ಅವರ ಆಕ್ಷೇಪಣೆ ಅನ್ನುವಂಥದ್ದು ಬಿಜೆಪಿಯಲ್ಲಿ ಒಂದಷ್ಟು ಚರ್ಚೆ ಯಾಕೆ ಅಂತ ನೋಡೋದಾದ್ರೆ ಬಿ ಎಲ್ ಸಂತೋಷ್ ಅವರು ಹೊಸ ಅನ್ವೇಷಣೆ ಅಥವಾ ಹೊಸಬರಿಗೆ ಹೊಸ ಮುಖಗಳಿಗೆ ಅವಕಾಶವನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಒಂದಷ್ಟು ಬದಲಾವಣೆ ಮಾಡಿದ್ದೆ ಇಷ್ಟೆಲ್ಲ ಸೋಲಿಗೆ ಕಾರಣ ಅನ್ನುವಂಥದ್ದು ಪರಾಮರ್ಶೆ ಆಗ್ತಾ ಇದೆ ಆದರೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಆ ರೀತಿ ಆಗಬಾರ್ದು ಅಂತಕ್ಕಂಥ ಒಂದಷ್ಟು ಪ್ಲಾನನ್ನು ಮಾಡ್ತಾ ಇರೋದ್ರಿಂದ ಈಗಿನಿಂದನೇ ಒಂದಷ್ಟು ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ ಗೆದ್ದವರು ಸೋತವರು ಸೇರಿದಂತೆ 224 ಅಭ್ಯರ್ಥಿಗಳು ಯಾರೆಲ್ಲ ನಿಂತಿದ್ರು ಅವರು ಸೇರಿದಂತೆ ಸಂಸದರನ್ನು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಆದರೆ ಇವತ್ತು ಶಿವಮೊಗ್ಗದಲ್ಲಿ ವಿಮಾನ ನಿಲ್ದಾಣದ ಒಂದು ಕಾರ್ಯಕ್ರಮಕ್ಕೆ ಯಡಿಯೂರಪ್ಪನವರು ತೆರಳ್ತಾ ಇರೋದ್ರಿಂದ ಪೂರ್ವ ನಿರ್ಧಾರದ ಸಭೆ ಅದು ಸೊ ಹೀಗಾಗಿ ಯಡಿಯೂರಪ್ಪನವ್ರನ್ನ ಹೊರತುಪಡಿಸಿ ಬಹುತೇಕರು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಸೋಲಿಗೆ ಕಾರಣ ಏನು ಗೆಲುವಿಗೆ ಏನೆಲ್ಲ ಪ್ಲಸ್ ಪಾಯಿಂಟ್ ಈ ರೀತಿಯಾದಂಥ ಚರ್ಚೆ ಆಗುತ್ತೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಮತ್ತು ಯಾವ ರೀತಿ ಗೆಲುವಿನ ಮಾನದಂಡವನ್ನು ಮತ್ತೆ ಉಪಯೋಗಿಸಬೇಕು ಯಾಕಂತಂದರೆ ಹಿಂದೆಂದೂ ಕಾಣದಂಥ ಅತಿ ಹೆಚ್ಚು ಸ್ಥಾನಗಳನ್ನು ಲೋಕಸಭೆಯಲ್ಲಿ ಬಿಜೆಪಿ ಗೆದ್ದಿತ್ತು ಸೊ ಅದೇ ರೀತಿಯಲ್ಲಿ ಈ ವರ್ಷ ಈ ಬರ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಾದಂಥ ಗೆಲುವನ್ನು ಕಾಣಬೇಕು ಅಂತಕ್ಕಂಥ ಒಂದಷ್ಟು ಸ್ಟ್ರಾಟಜಿ ಮಾಡೋದಕ್ಕೆ ಇವತ್ತು ಬಿ ಎಲ್ ಸಂತೋಷ್ ಅವರ ನೇತೃತ್ವದಲ್ಲಿ ಸಭೆ ಕೂಡ ಆಗ್ತಾ ಇರತಕ್ಕಂಥದ್ದು ಸಿಂಧೂರ ಓಕೆ ಚಂದ್ರಶೇಖರ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ